ಮಾದರಿ ರೈಲ್ವೆ ನಿಲ್ದಾಣವಾಗಿ ಹೊರಹೊಮ್ಮಿದೆ. ರೈಲ್ವೆ ನಿಲ್ದಾಣ ಸಂಪೂರ್ಣ ಹಸಿರಿನಿಂದ ಕೂಡಿದ್ದು ತಂಪಾದ ಗಾಳಿ ಜೊತೆಗೆ ಹೂವಿನ ಸುವಾಸನೆ ಪ್ರಯಾಣಿಕರ ಅನುಭವಕ್ಕೆ ಗೋಚರವಾಗ್ತಿದೆ. ಇನ್ನು ರೈಲ್ವೆ ಟ್ರ್ಯಾಕ್ ಸಂಪೂರ್ಣ ಸ್ವಚ್ಛತೆಯಿಂದ ಕ್ಲೀನ್ ಆಗಿದ್ದು ಪ್ರಯಾಣಿಕರ ಗಮನ ಸೆಳೀತಾ ಇದೆ. ಹುಬ್ಬಳ್ಳಿ ಧಾರವಾಡ ಡಿವಿಷನ್ ಇಂಜಿನಿಯರ್ ವಿಭಾಗದವರು ಈ ನಿಲ್ದಾಣವನ್ನ ದತ್ತು ಪಡೆದುಕೊಂಡು ಹಲವು ದಿನಗಳಿಂದ ಶ್ರಮವಹಿಸಿ ಮಾದರಿ ರೈಲ್ವೆ ಸ್ಟೇಷನ್ ಆಗಿ ಮಾಡಿದ್ದಾರೆ. ಸ್ಟೇಷನ್ ಮುಂಚೆ ಎಲ್ಲ ತುಂಬ ಗಲೀಜಿದ್ದ ಕಾರಣ ಯಾರೂ ಟ್ರೈನಿಂದ ಪ್ರಯಾಣಿಸ್ತಿರ್ಲಿಲ್ಲ. ಹಾಗಾಗಿ ಈಗ ಚೆನ್ನಾಗಿ ಡೆವಲಪ್ಮೆಂಟು ಆಮೇಲೆ ಎಲ್ಲ ಮಾದರಿ ಸ್ಟೇಷನ್ ಆಗಿ ಮಾಡಿದ್ದಾರೆ. ಎಲ್ಲ ಪ್ಯಾಸೆಂಜರ್ಸ್ ಬರ್ತಾರೆ, ಕ್ಲೀನ್ ಇಟ್ಟರೆ ಎಲ್ಲರೂ ಟ್ರೈನ್ಲಿಂದನೇ ಟ್ರಾವೆಲ್ ಮಾಡ್ತಾರೆ.